ನಮಸ್ಕಾರ, ಅಮೋಘ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ನಗರದ ಇಂದಿರಾನಗರದಲ್ಲಿ ಪ್ರಪ್ರಥಮ ಬಾರಿಗೆ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ವತಿಯಿಂದ ಜನಸೇವೆ ನಿಮಿತ್ತ ಜನಶಕ್ತಿ ವೃದ್ಧಾಶ್ರಮ ಪ್ರಾರಂಭಗೊಂಡಿದೆ. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಮುನಿಯಪ್ಪ, ಪ್ರಪ್ರಥಮ ಬಾರಿಗೆ ಬೈಲಹೊಂಗಲ ನಗರದಲ್ಲಿ ವೃದ್ಧಾಶ್ರಮ ಇಂದಿರಾನಗರದಲ್ಲಿ ಇಂದಿನಿಂದ ಪ್ರಾರಂಭಿಸಿದ್ದು, ಬಡತನದಿಂದ ಬೆಂದು ಕುಟುಂಬದಿಂದ ವಂಚನೆಯಾದ ಅನಾಥರಿಗೆ ಈ ವೃದ್ಧಾಶ್ರಮ ಆಸರೆ ಆಗಲಿದೆ. ಇದನ್ನು ಅನಾಥರು ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ನಾಡಿನ ಜನತೆಯಲ್ಲಿ ಮನವಿ ಮಾಡಿಕೊಂಡ್ರು. ಅಧ್ಯಕ್ಷರಾದಂತಹ ನಿಮ್ಮ ಪ್ರೀತಿಯ ಮನೆಮಗ ಮುನಿಯಪ್ಪ ಮಾಡುವ ನಮಸ್ಕಾರಗಳು. ಈ ದಿನ ನಮ್ಮ ಬೈಲಹೊಂಗಲ ತಾಲೂಕಿನಲ್ಲಿ ಒಂದು ಜನಶಕ್ತಿ ವೃದ್ಧಾಶ್ರಮ ಇಂದಿನಿಂದ ಪ್ರಾರಂಭ ಮಾಡಲಾಗಿದೆ. ಇಲ್ಲಿ ಮಾಡೋದಕ್ಕೆ ಕಾರಣ ನಮ್ಮ ಲಕ್ಷ್ಮೀ ಮೇಡಮ್ ಹನುಮಂತರು. ನಮ್ಮ ಈ ಕಡೆ ಬೈಲಹೊಂಗಲ ಬೆಳಗಾಮು ಧಾರವಾಡ ಸೈಡು ಎಲ್ಲಿ ವೃದ್ಧಾಶ್ರಮ ಇಲ್ಲ, ನಮ್ಮ ಕಡೆ ಮಾಡಲೇಬೇಕು ಅಂತ ಒಂದು ಕೇಳಿದ್ರು. ಅದಕ್ಕೋಸ್ಕರವೇ ಇಲ್ಲಿ ಒಂದು ಸುಮಾರು ಒಂದು 100-250 ಕಿಲೋಮೀಟ್ರು ದೂರ ಅದು ಪ್ರತಿ ಒಂದು ಹಳ್ಳಿಯಲ್ಲಿ ಕೂಡ ಎಲ್ಲಿ ಈ ಕಡೆ ವೃದ್ಧಾಶ್ರಮ ಇಲ್ಲ ಅಂತ. ಚಾಮರಾಜನಗರ ಜಿಲ್ಲೆಯ ಹನೂರು ಕ್ರೀಡಾಂಗಣದಿಂದ ಹರಕನಹಳ್ಳದವರೆಗೂ 4 ಕಿಲೋಮೀಟರ್ ರಸ್ತೆ ಕಾಮಗಾರಿಯನ್ನು ಪ್ರಾರಂಭಿಸಿ ವರ್ಷಗಳೇ ಕಳೆದರೂ ಕೆಲಸ ಪೂರ್ತಿಯಾಗಿಲ್ಲ. ಗುತ್ತಿಗೆದಾರನ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ರಸ್ತೆಯಲ್ಲಿ ಚಲಿಸಲು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹನೂರು ಪಟ್ಟಣದಿಂದ 4 ಕಿಲೋಮೀಟರ್ ಹರಕೆ ಹಳ್ಳದವರೆಗೂ ರಸ್ತೆ ಕಾಮಗಾರಿಯನ್ನು ಶುರು ಮಾಡಿ ವರ್ಷಗಳೇ ಕಳೆದಿದೆ. ಆದರೆ ಗುತ್ತಿಗೆದಾರ ಮತ್ತು ಇಲಾಖೆಯ ಮುಸುಕಿನ ಗುದ್ದಾಟದಲ್ಲಿ ಸಾರ್ವಜನಿಕರು ಪರಿತಪಿಸುವಂತಾಗಿದೆ. ಲಕ್ಷಾಂತರ ರು ವೆಚ್ಚದಲ್ಲಿ ಕಾಮಗಾರಿ ಆರಂಭವಾಗಿದ್ದು, ಮೊದಲ ಹಂತದಲ್ಲಿ ಅಲ್ಪ ಸ್ವಲ್ಪ ಯೋಗ್ಯವಾಗಿದ್ದ ರಸ್ತೆಯನ್ನು ಅಗೆದು ಹಾಕಲಾಗಿದೆ. ಆದರೆ ಬಳಿಕ ಡಾಂಬರು ಕಾಣಬೇಕಾಗಿದ್ದ ರಸ್ತೆ ಧೂಳಿನ ಹೆದ್ದಾರಿಯಾಗಿ ಪರಿವರ್ತನೆಯಾಗಿದೆ. ದಿನನಿತ್ಯ ಈ ಮಾರ್ಗದಲ್ಲಿ ಸಂಚರಿಸುವ ದ್ವಿಚಕ್ರ ವಾಹನ ಸವಾರರು ಜೀವವನ್ನ ಕೈಯಲ್ಲಿಡಿದು ಚಲಿಸಬೇಕಾಗಿದ್ದ ದುಸ್ಥಿತಿ ಎದುರಾಗಿದೆ. ಸಾರ್ವಜನಿಕರ ಹಿತವನ್ನೇ ಬಯಸುವುದಾದರೆ ಸಂಬಂಧಪಟ್ಟ ಇಲಾಖೆಯವರು ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಾರ್ವಜನಿಕರ ಸಂಚಾರಕ್ಕೆ ರಸ್ತೆ ಕಾಮಗಾರಿ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಸೂಚನೆ ಕೊಡಬೇಕು ಅಂತ ಸ್ಥಳೀಯ ಶಶಿಕುಮಾರ್ ಆಗ್ರಹಿಸಿದ್ದಾರೆ. ನಮಸ್ಕಾರ ಗೆಳೆಯರ, ಈ ದಿನ ನಾನು ವಿಡಿಯೋ ಮಾಡಿ ಹಾಕಿದ್ದೆ ಫೇಸ್ಬುಕ್ಕಲ್ಲಿ. ಈ ಮಲೆ ಮಹದೇಶ್ವರನ ಬೆಟ್ಟ ಮತ್ತು ಹನೂರು ಮುಖ್ಯ ರಸ್ತೆ ಹನೂರಿನ ಹೊರವಲಯದಲ್ಲಿ ತುಂಬಾ ಕಳಪೆ ಕಾಮಗಾರಿಯಾಗಿದೆ, ಹಾಗೆಯೇ ಧೂಳು ತುಂಬ ಬರ್ತಾ ಇದೆ. ಈ ಕಾಮಗಾರಿ ಸ್ಥಗಿತಗೊಂಡು ಒಂದೂವರೆ ತಿಂಗಳಾಗ್ತಾ ಇದೆ. ಇದನ್ನು ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಶಾಸಕರು ಗಮನಹರಿಸಿ ಬೇಗ ಕಾರ್ಯನ ಈ ರೋಡ್ ಕಾರ್ಯನ ಬೇಗ ಪೂರ್ಣಗೊಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವೇನೆ, ಹಿಂದೆನೆ ಸಖತ್ತು ಧೂಳು. ನೆನ್ನೆ ಇಲ್ಲೇ ಪಕ್ಕದಲ್ಲೇ ಒಂದು ಬ್ರಿಡ್ಜ್ ಹತ್ರ ಒಂದು ಆಕ್ಸಿಡೆಂಟ್ ಕೂಡ ಆಯಿತು, ಸ್ವಲ್ಪದರಲ್ಲಿ ಸಾವಿಂದ ಮಿಸ್ ಆಗಿದ್ದಾರೆ. ಸೊ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ರಪ್ಪ. ಹನೂರು ಜನತೆ ಬರೋ ಭಕ್ತರುಗಳಿಗೆಲ್ಲ ಒಂದು ಉತ್ತಮವಾದ ಸೌಲಭ್ಯ ಕಲ್ಪಿಸ್ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅಷ್ಟೇ, ಬೇಗ ಇದನ್ನು ರೋಡ್ನ ಪೂರ್ಣಗೊಳಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಮಾನ್ಯ ಶಾಸಕರು ಈ ಕಡೆ ದಯವಿಟ್ಟು ಗಮನ ಹರಿಸಿ. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಮಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಶ್ರೀ ಮುಳುಕಟ್ಟಮ್ಮ ದೇವಿಯ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಗುಬ್ಬಿ ತಾಲೂಕಿನ ಶಾಸಕ ಹಾಗೂ ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷರಾದ ಎಸ್ಆರ್ ಶ್ರೀನಿವಾಸ್ ಅವರು ಮಾತನಾಡಿ, ಗ್ರಾಮಸ್ಥರು ದೇವಸ್ಥಾನದ ಅಭಿವೃದ್ಧಿಯ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲು ಒಂದು ವಾಚನಾಲಯದ ಬಗ್ಗೆ ಗಮನ ಹರಿಸಬೇಕು. ವಾಚನಾಲಯಕ್ಕೆ ಮತ್ತು ಸ್ಥಳೀಯವಾಗಿ ಕಾಮಗಾರಿ ಹಂತದಲ್ಲಿರುವ ಶ್ರೀ ಯಲ್ಲಮ್ಮದೇವಿ ದೇವಸ್ಥಾನಕ್ಕೆ ಎಷ್ಟು ವೆಚ್ಚವಾಗುತ್ತದೆಯೋ ಅಷ್ಟು ಹಣವನ್ನು ಸರ್ಕಾರದಿಂದ ಮಂಜೂರು ಮಾಡಿಸುವುದಾಗಿ ಭರವಸೆ ನೀಡಿದರು. ವಿಜಯ ಗಂಗಾಧರ್ ಅವರೇ ಹಾಗೂ ಈ ದೇವಸ್ಥಾನವನ್ನು ಕಟ್ಟಲಿಕ್ಕೆ ನಾನು ನಿಂತ್ಕೊಂಡು ಕಟ್ತೀನಿ ಅಂತ ಹೇಳಿರ್ತಕ್ಕಂಥ ಚಂದ್ರಪ್ಪ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಆತ್ಮೀಯ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ ಹಾಗೂ ಎಲ್ಲ ಆತ್ಮೀಯ ಮುಖಂಡರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಗ್ರಾಮದ ಸಮಸ್ತ ಬಂಧುಗಳೇ, ತಾಯಂದಿರೇ, ಪುಟಾಣಿ ಮಕ್ಕಳೇ, ಯುವಕ ಮಿತ್ರರೇ, ಇವತ್ತು ನೀವು ಎಲ್ಲರೂ ಸೇರಿ
ಮುಕ್ಕಟ್ಟಮ್ಮನ ದೇವಸ್ಥಾನವನ್ನು ಇವತ್ತು ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದನ್ನ ಮಾಡಿದಿರ. ಭಾರಿ ಕಷ್ಟಪಟ್ಟು ಈ ದೇವಸ್ಥಾನ ಕಟ್ಟಿದಿರ. ಇದಕ್ಕೆ ಪೂರಕವಾಗಿ ಸಹಕಾರ ನೀಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ಇದನ್ನ ತಪ್ಪ ನಮ್ಮ ಸ್ವಂತ ಕೆಲಸ ಮಾಡ್ಕೊಂತೀವಿ, ಆದರೆ ಸಾರ್ವಜನಿಕ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರೂ ಕೂಡ ನಿಸ್ವಾರ್ಥ ಮನೋಭಾವದಿಂದ ಮಾಡ್ತಕ್ಕಂಥದ್ದನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮಾಡೋದೂ ಇಲ್ಲ. ಅಂಥ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಮನುಷ್ಯರನ್ನ ನಾವು ನೋಡೋಕ್ಕೂ ಆಗಲ್ಲ. ಅಂಥ ಸಮಾಜದಲ್ಲಿ ನಾವೆಲ್ಲರೂ ಸೇರಿ ಬದುಕ್ತಾ ಇದ್ದೀವಿ. ಆದರೆ ವಿಶೇಷವಾಗಿ ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದಿರ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ನಾನು ದೇವರ ಭಕ್ತಲ್ಲ, ನನ್ನ ಜೀವನದಲ್ಲಿ ನೀವು ಸುಮ್ಮ ಕೂತ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿರಲ್ಲ. ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ್ ಹಾಲಪ್ಪ ಮಾತನಾಡಿ, ಕಡಬ ಹೋಬಳಿಯ ಗ್ರಾಮಸ್ಥರು ಯುವ ಸಬಲೀಕರಣದ ಬಗ್ಗೆ ಹೆಚ್ಚು ಒತ್ತನ ನೀಡಿ ಸರ್ಕಾರದಿಂದ ಲಭ್ಯವಿರುವ ಯೋಜನೆಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ತಿಳಿಸಿದ್ರು. ತಮಗೆಲ್ಲರಿಗೂ ಅದರಲ್ಲೂ ಯುವಕರು ತಾಯಂದರಿಗೆ ಮುಂದೆ ಇದು ಒಳ್ಳೆ ಮುನ್ಸೂಚನೆ ಅಂತೇಳಿ ನಾನಾದರೂ ಭಾವಿಸಿ ಇವತ್ತು ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕೆ ಎಸ್ ಆರ್ ಟಿ ಸಿ ನಿಗಮದ ಗೌರವಾನ್ವಿತ ಅಧ್ಯಕ್ಷ ಆದಂಥ ಮಾನ್ಯ ವಾಸಣ್ಣ ಅವರು, ಮಾನ್ಯ ಶ್ರೀನಿವಾಸ ಅವರು ಇವತ್ತಿಲ್ಲಿ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಇವತ್ತು ಅವರು ಹಲವಾರು ಕಾರ್ಯಕ್ರಮಗಳು ಇದ್ರೂ ಸಹಿತ ಕ್ಷೇತ್ರದಲ್ಲಿ ಇವತ್ತು ಒಂದು 15-20 ಇರಬೇಕು ಅವ್ರಿಗೆ. ಇವತ್ತು ನಿಮ್ಗಳ ಜೊತೆಗೆ ಎಲ್ಲ ಜೊತೆಗೆ ಇವತ್ತು ಇರಬೇಕು ಅಂತೇಳಿ ಇಲ್ಲಿಗೆ ಸಭೆಗೆ ಆಗಮಿಸಿದ್ದಾರೆ. ಅವ್ರುಗಳು ತಮ್ಮನ್ನು ಉದ್ದೇಶಿಸಿ ಮಾತಾಡಲಿ. ಹಾಗೆಯೇ ಇಲ್ಲಿ ದೇವಸ್ಥಾನದ ಮುಖೇನ ನಮ್ಮ ಸಂಸ್ಕಾರ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಒಂದು ಮಾದರಿಯಾಗಲಿ ಅಂತೇಳಿ ನಾನು ಶುಭ ಹಾರೈಸಿ ನನ್ನ ಮಾತು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಿಜಯ ಗಂಗಾಧರ್, ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಯ್ಯ, ಬಸವರಾಜು, ನಟರಾಜು, ಸಿದ್ದಲಿಂಗಯ್ಯ, ಕೋಟೆ ಜಯಣ್ಣ, ಚಿಕ್ಕಣ್ಣ, ಸುರೇಶ್, ಲೋಕೇಶ್, ನಯನ ಉಮೇಶ್ ಹಾಗೂ ಹಲವರು ಉಪಸ್ಥಿತರಿದ್ದರು. ಎನ್ಎಸ್ ಮಾರುತಿ ಪ್ರಸಾದ್, ಅಮೋಕ್ ಟಿವಿ, ತುಮಕೂರು. ಚಾಮರಾಜನಗರ ಜಿಲ್ಲೆಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಸಂಚಾರ ಮುಂದುವರೆದು ಇಂದು ಗುಂಡ್ಲುಪೇಟೆ ಪಟ್ಟಣಕ್ಕೆ ಆಗಮಿಸಿದ ವೇಳೆ ಪುರಸಭಾ ವತಿಯಿಂದ ಪೂರ್ಣಕುಂಭ ಸ್ವಾಗತ ಕೋರಲಾಯಿತು. ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಸಂವಿಧಾನ ಜಾಗೃತಿ ಜಾಥಾ ತೇರಿಗೆ ಚಾಲನೆ ನೀಡಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಲಾಯಿತು. ಜಾಥಾ ವೇಳೆ ಶಾಲೆಯ ವಿದ್ಯಾರ್ಥಿಗಳು ಬ್ಯಾಂಡ್ ಮೇಳದೊಂದಿಗೆ ಹಾಜರಾಗಿದ್ದರೆ ಇತ ಪೂರ್ಣಕುಂಭ ಹಾಗೂ ಕಳಶ ಹಿಡಿದ ಮಹಿಳೆಯರು ಸ್ವಾಗತಿಸಿದರು. ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಹಲವು ವೇಷಭೂಷಣದಲ್ಲಿ ಪಥಸಂಚಲನವನ್ನು ನಡೆಸಿ ಎಲ್ಲರ ಗಮನ ಸೆಳೆದರು. ಸಂವಿಧಾನದ ಆಶಯ ಮತ್ತು ಮೌಲ್ಯಗಳನ್ನು ಕುರಿತು ಜನರಲ್ಲಿ ಜಾಗೃತಿಗೊಳಿಸುವ ಭಿತ್ತಿಪತ್ರಗಳನ್ನು ಪ್ರದರ್ಶಿಸಲಾಯಿತು. ನಂತರ ಪಟ್ಟಣದ ಡಿ ದೇವರಾಜು ಅರಸು ಕ್ರೀಡಾಂಗಣದಲ್ಲಿ ಸಮಾವೇಶಗೊಂಡು ಸಂವಿಧಾನ ಪ್ರಸ್ತಾವನೆ ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು. ಇನ್ನು ವೇಳೆ ತಹಸೀಲ್ದಾರ್ ರಮೇಶ್ ಬಾಬು, ಇಒ ರಾಮಲಿಂಗಯ್ಯ, ಪುರಸಭಾ ಮುಖ್ಯಾಧಿಕಾರಿ ವಸಂತ್ ಕುಮಾರಿ, ಹಲವು ಸಂಘಟನೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಶಿವಕುಮಾರ್, ಅಮೋಕ್ ಟಿವಿ, ಗುಂಡ್ಲುಪೇಟೆ. ಜ್ಞಾನವ್ಯಾಪಿ ದೇವಾಲಯದ ವಿಚಾರದಲ್ಲಿ 40 ಜನ ವಕೀಲರ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲಿಸಿದ ಐಜೂರು ಪೊಲೀಸ್ ಠಾಣೆಯ ಪಿಎಸ್ಐ ತನ್ವೀರ್ ಹುಸೇನ್ ಹಾಗೂ ಲಕ್ನೋ ನ್ಯಾಯಾಲಯದ ತೀರ್ಪಿನ ವಿರುದ್ಧ ಮಾತನಾಡಿದ ಚಾಂದುಪಾಷ ವಿರುದ್ಧ ಕೊರಟಗೆರೆ ವಕೀಲರ ಸಂಘದಿಂದ ಪ್ರತಿಭಟನೆಯನ್ನು ನಡೆಸಿ ಸುಳ್ಳು ಎಫ್ಐಆರ್ ರದ್ದುಪಡಿಸುವಂತೆ ಆಗ್ರಹಿಸಿದ್ದಾರೆ. ಜ್ಞಾನವ್ಯಾಪಿ ದೇವಾಲಯದ ವಿಚಾರದಲ್ಲಿ ವಕೀಲರ ನಡುವೆ ನಡೆದ ಗಲಾಟೆ ಸಂಬಂಧ ರಾಮನಗರ ತಾಲೂಕು ಐಜೂರು ಪೊಲೀಸ್ ಠಾಣೆಯ ಪಿಎಸ್ಐ ತನ್ವೀರ್ ಹುಸೇನ್ 40 ಜನ ವಕೀಲರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ್ದು ಹಾಗೂ ಲಕ್ನೋ ನ್ಯಾಯಾಲಯದ ತೀರ್ಪಿನ ವಿರುದ್ಧ ಮಾತನಾಡಿದ ಚಾಂದೋಪಾಷ ವಿರುದ್ಧ ಕೊರಟಗೆರೆ ವಕೀಲರ ಸಂಘದಿಂದ ಪ್ರತಿಭಟನೆ ನಡೆಸಿದ್ದು ವಕೀಲರ ವಿರುದ್ಧ ದಾಖಲಾಗಿರುವ ಸುಳ್ಳು ಎಫ್ಐಆರ್ ರದ್ದುಪಡಿಸುವಂತೆ ಮತ್ತು ಸುಳ್ಳು ಪ್ರಕರಣ ದಾಖಲಿಸಿದ ಪಿಎಸ್ಐ ತನ್ವೀರ್ ಹುಸೇನ್ ಅಮಾನತು ಮಾಡುವಂತೆ ಆಕ್ರೋಶವನ್ನು ಹೊರಹಾಕಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಏಕಾಏಕಿ ಐಜನೂರ್ ರಾಮನಗರ ಟೌನಿನ ಐಜನೂರ್ ಪೊಲೀಸ್ ಠಾಣೆಯ ಪಿಐ ತನ್ವೀರ್ ಅವರು ಏಕಾಏಕಿ ನಮ್ಮ 40 ಜನ ವಕೀಲರ ಮೇಲೆ FIR ಹಾಕಿದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ಜ್ಞಾನವ್ಯಾಪಿ ಒಂದು ದೇವಾಲಯದ ಮಸೀದಿ ಬಗ್ಗೆ ಲಕ್ನೋ ಜಿಲ್ಲಾ ನ್ಯಾಯಾಲಯ ಕೊಟ್ಟಂತಹ ತೀರ್ಪಿಗೆ ಅಲ್ಲೇ ಇದ್ದಂಥ ಒಬ್ಬ ವಕೀಲ ಚಾಂದ್ ಪಾಷಾ ಅನ್ನೋ ಒಬ್ಬ ವಕೀಲ ಅದ್ರ ಬಗ್ಗೆ ಕೆಟ್ಟದಾಗಿ ಟೀಕೆ ಮಾಡ್ತಾ ಇದ್ದ, ಜಡ್ಜ್ಗಳನ್ನು ಕೆಟ್ಟ ಮಾತುಗಳಿಂದ ಬೈಕಂತ ಇದ್ದ. ಅದನ್ನು ಕಂಡಂತಹ ನಮ್ಮ ಕೆಲವು ವಕೀಲರು
ಅಸೋಸಿಯೇಷನ್ಗೆ ದೂರು ಕೊಟ್ಟರು. ಅದನ್ನು ಎನ್ಕ್ವೈರಿ ಮಾಡಿ ಆ ವಕೀಲನನ್ನು ಅಸೋಸಿಯೇಷನಿಂದ ಸಸ್ಪೆಂಡ್ ಮಾಡಿದ್ದು ಕಾರಣದಿಂದ ಅವನು ಕೆಲವೊಂದು ಗುಂಡಾಗಳನ್ನ ಕರ್ಕೊಂಡ್ಬಂದು ಗಲಾಟೆ ಮಾಡಿಸ್ತಾ ಆ ಒಂದು ಕಾರಣಕ್ಕೆ ಇವರು ನಮ್ಮವರು ಕೇಳೋದಕ್ಕೆ ಅಡ್ವೊಕೇಟ್ಸ್ಗಳ ಮೇಲೇನೇ ಆ ಒಂದು ಪಿ ಐ ಏಕಾಏಕಿ 40 ಜನಗಳ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ಆ ಒಂದು ದುರುದ್ದೇಶದಿಂದ ಹಾಕಿರೋಂಥ ಒಂದು ಎಫ್ ಐ ಆರು ನಿಜವಕ್ಕೂ ಒಂದು ಕಾನೂನು ಬಾಹಿರವಾಗಿದೆ. ಇದು ಒಂದು ದುರಂತ. ನಮ್ಮ ವಕೀಲರಿಗೆ ಒಂದು ರಕ್ಷಣೆ ಇದೆ. ಇನ್ಸ್ಪೆಕ್ಟರ್ ಆದಂತಹ ತನ್ವೀರ್ ಹುಸೇನ್ ಅವರು 40 ಜನ ವಕೀಲರ ವಿರುದ್ಧ ಅಕ್ರಮವಾಗಿ ಮತ್ತು ಪ್ರೊಡಕ್ಷನ್ ಕಾಯ್ದೆಯ ನಿಯಮಗಳನ್ನು ಅನುಸರಿಸದೆ ಎಫ್ ಐ ಆರ್ ಮಾಡಿರ್ತಾರೆ. ಆದರೂ ಅವ್ರ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡಿ ರಾಜ್ಯಪಾಲರ ಮೂಲಕ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಕೂಡಲೇ ಆ ಸಂಬಂಧಪಟ್ಟ ಠಾಣಾಧಿಕಾರಿಗಳನ್ನ ಅಮಾನತುಪಡಿಸಬೇಕು ಅಂತ ನಾವು ಸರ್ಕಾರವನ್ನು ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ವಕೀಲರಿಗೆ ನೆಲಮಂಗಲ ತಾಲೂಕಿನ ಗಡಿಯ ಲಕ್ಕಸಂದ್ರ ಗ್ರಾಮದಲ್ಲಿ ಶ್ರೀ ಪಟ್ಟಲಮ್ಮ ದೇವಿ ದೇವಸ್ಥಾನದ ಕಟ್ಟಡ ಹಾಗೂ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದಿವ್ಯ ಸಾನ್ನಿಧ್ಯ ವಹಿಸಿದ ದತ್ತಾಶ್ರಮದ ಸದ್ಗುರು ಶ್ರೀ ಅವಧೂತ ಅಚಲಾನಂದ ಮಹಾರಾಜರು ಮಾತನಾಡಿ, ಲೋಕ ಕಲ್ಯಾಣಕ್ಕಾಗಿ ಧಾರ್ಮಿಕ ಕಾರ್ಯಗಳು ಪದೇ ಪದೇ ಆಚರಿಸಿದಾಗ ಮಾತ್ರ ಗ್ರಾಮದಲ್ಲಿ ಶಾಂತಿ ಮತ್ತು ಸಹಬಾಳ್ವೆ ಹೆಚ್ಚಾಗುತ್ತದೆ. ಗ್ರಾಮಗಳಲ್ಲಿ ಆಧ್ಯಾತ್ಮಿಕ ಶಕ್ತಿ ಕೇಂದ್ರಗಳು ಅಂದರೆ ದೇವಾಲಯಗಳು. ಊರ ಹೊರಗಿನ ಪರಿಸರದಲ್ಲಿ ಸುಮಾರು 100 ವರ್ಷಗಳಿಂದ ಶ್ರೀ ಪಟ್ಟಲಮ್ಮ ದೇವಿ ದೇವಾಲಯ ಅಭಯ ನೀಡುತ್ತದೆ. ಗ್ರಾಮದ ಜನರು ಒಗ್ಗಟ್ಟು ಸಾಧಿಸಲು ಈ ದೇವಾಲಯ ವೇದಿಕೆಯಾಗಿದೆ ಅಂತ ತಿಳಿಸಿದರು. ತಗಿಕುಪ್ಪೆ ಶ್ರೀಧರ್, ಅಮೋಕ್ ಟಿವಿ, ನೆಲಮಂಗಲ. ರಥವನ್ನು ಬಳಿಯಾಗಿ ಬೇರೆ ರಥವನ್ನು ಹೇಳುತ್ತಾರಂತ ಮಾತನ್ನು ನಾವು ಕೇಳಿದ್ದೀವಿ. ಯಾವ ನೋಡಿ ಅಂತ ಒಂದು ದಿನದಲ್ಲಿ ಇವತ್ತು ತಾಯಿ ಭಟ್ಲಮ್ಮನ ಪುನರ್ಜನ್ಮ ಲೋಕಾರ್ಪಣೆ ಅಂದರೆ ಇಡೀ ನಾವು ತಾಯಿ ಮೊದಲು ಜಗತ್ತಲ್ಲಿ ಪ್ರೋತ್ಸಿಸುವುದು ತಾಯಿಯ ಬೆಳೆಯನ್ನು ಕಟ್ಟಿರುವ ಶಕ್ತಿ ನಮ್ಮವರೇ ನಿಮಗೆ ಯಾರಿಗೂ ಇಲ್ಲ. ಪಾದಿ ಶಕ್ತಿ ಪಾರ್ವತಿ ದೇವಿ ಪರ್ವತನ ರಾಜನ ಜನ್ಮದಲ್ಲಿ ಜನಿಸಿದ ನಂತರದಲ್ಲಿ ನಾನು ಸುಮಂಗ ಪಡಿಬೇಕು ಅಂತ ಪ್ರತಿಜ್ಞೆ ಮಾಡಿ ಶಿವನನ್ನು ಪಡೆದು ಆಗ ಅವರಿಗೆ ತೃಪ್ತಿ ಸಿಗಲಿಲ್ಲ. ಏಕಪ್ಪ ಅಂದರೆ ಶಿವ ಒಂದು ಮಾತನ್ನು ಹೇಳಿದಂತೆ ಆದಿಶಕ್ತಿ. ತುಮಕೂರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ, ಕರ್ನಾಟಕ ಪಶುವೈದ್ಯಕೀಯ ಸಂಘ ಮತ್ತು ಇನರ್ವಿಲ್ ಕ್ಲಬ್ನ ಸಂಯುಕ್ತ ಆಶ್ರಯದಲ್ಲಿ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ 2023-24 ಸಾಲಿನ ಶ್ವಾನ ಮತ್ತು ಬೆಕ್ಕುಗಳ ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು ಮಾತನಾಡಿ, ಪ್ರೀತಿ, ವಾತ್ಸಲ್ಯ, ಕರುಣೆಯಂತಹ ಮಾನವೀಯ ಮೌಲ್ಯಗಳು ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತದೆ. ಆದರೆ ಸಾಕು ಪ್ರಾಣಿಗಳನ್ನು ಸಾಕುವವರಲ್ಲಿ ಇಂತಹ ಗುಣಗಳು ಹೆಚ್ಚುತ್ತದೆ. ಇದಕ್ಕೆ ಸಾಕು ಪ್ರಾಣಿಗಳು ತನ್ನ ಒಡೆಯನ ಮೇಲೆ ತೋರುವ ನಿಷ್ಕಲ್ಮಶ ಹಾಗೂ ಅಪರಿಮಿತ ಪ್ರೀತಿಯೇ ಕಾರಣ. ಅಭಿವೃದ್ಧಿಯ ಹೆಸರಿನಲ್ಲಿ ಮಾನವ ಸಂಬಂಧಗಳು ನಶಿಸುತ್ತದೆ. ಸಾಕು ಪ್ರಾಣಿಗಳು ಮನುಷ್ಯರೊಟ್ಟಿಗೆ ಬಹಳ ಹತ್ತಿರದ ಸಂಬಂಧವನ್ನು ಹೊಂದಿಕೊಂಡಿದೆ. ಶ್ವಾನ, ಬೆಕ್ಕು, ಅನೇಕ ಸಾಕು ಪ್ರಾಣಿಗಳು ಮನೆಯ ಒಬ್ಬ ಸದಸ್ಯರಂತೆ ಬದುಕುತ್ತಿದೆ. ಸಾಕು ಪ್ರಾಣಿಗಳನ್ನು ನೋಡಿಕೊಳ್ಳುವುದು ಕೂಡ ಒಂದು ಒಳ್ಳೆಯ ಹವ್ಯಾಸ. ಅವುಗಳೊಂದಿಗೆ ಸಮಯ ಕಳೆಯುವುದು ಮನಸ್ಸಿಗೆ ಖುಷಿ ನೀಡುತ್ತೆ. ಸಾಕು ಪ್ರಾಣಿಗಳು ಸ್ವಾಮಿ ನಿಷ್ಠೆ ಪಾಲಿಸುತ್ತದೆ ಅಂತ ಅಭಿಪ್ರಾಯಪಟ್ಟರು. ಮಾನವನೊಂದಿಗಿನ ಒಂದು ಸಹಕಾರದ ಯುಗ ಪ್ರಾರಂಭ ಆದಮೇಲೆ ಮನುಷ್ಯನೊಂದಿಗೆ ಸದಾ ಜೊತೆಯಲ್ಲಿ ಬಂದಿರತಕ್ಕಂಥದ್ದು ಸಾಕು ಪ್ರಾಣಿಗಳು. ಆ ಸಾಕು ಪ್ರಾಣಿಗಳಲ್ಲಿ ಅತ್ಯಂತ ಅತ್ಯಾಪ್ತವಾಗಿ ಮನುಷ್ಯನ ಜೊತೆ ಕಾಲವನ್ನು ಸಂಸ್ತಿರ್ತಕ್ಕಂಥದ್ದು ಮಾನವ. ಅದೇ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ಬೆಕ್ಕುಗಳು ಕೂಡ ಮನೆಗಳಲ್ಲಿ ನಮ್ಮ ಜೊತೆ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಈ ಶ್ವಾನಗಳು ಅವುಗಳ ಸ್ವಭಾವ ಮತ್ತು ಅವುಗಳ ಒಂದು ಕ್ರಮವನ್ನು ನಾವು ಅನೇಕ ಮೌಲ್ಯಗಳಿಗೆ ಆರೋಪಿಸ್ತೇವೆ.
ಒಂದು ಭದ್ರತೆ, ಒಂದು ಸ್ವಾಮಿನಿಷ್ಠೆ ಅಂತಂದ್ರೆ ಫಸ್ಟ್ ನಮಗೆ ಕಣ್ಣಿಗೆ ಬರುವಂತದ್ದು ಶ್ವಾನಗಳು. ಇತ್ತೀಚಿನ ದಿನಗಳಲ್ಲಿ ಅನೇಕ ಸ್ಟಡಿಗಳಾಗಿದ್ದಾವೆ. ಆ ಸ್ಟಡಿಗಳ ಪ್ರಕಾರ ನಾಗರಿಕ ಸಮಾಜದಲ್ಲಿ ಮಾನವ ಮೇಲೆ ಏರ್ತಾ ಏರ್ತಾ ಸಂಬಂಧಗಳು ಬಹಳ ಕಡಿಮೆ ಆಗ್ತಾ ಇದೆ. ಸಂಬಂಧಗಳನ್ನು ನಡೆಸುವಂತಹದ್ರ ತಿಳುವಳಿಕೆ ಬರುವಂತ ಜನರೇಷನ್ಸ್ಗೆ ಬಹಳ ಕಡಿಮೆ ಆಗ್ತಾ ಇದೆ. ಆ ಕುಟುಂಬದ ಬಾಂಧವ್ಯಗಳು ಕಡಿಮೆ ಆಗ್ತಾ ಇದ್ದಾವೆ. ಈ ರೀತಿ ಅನೇಕ ವ್ಯತಿರಿಕ್ತ ಪರಿಣಾಮಗಳನ್ನು ನಾವು ನೋಡ್ತಾ ಇದ್ದೇವೆ ಆಧುನಿಕ ಜಗತ್ತಿನಲ್ಲಿ. ಶ್ವಾನ ಮತ್ತು ಬೆಕ್ಕುಗಳ ಪ್ರದರ್ಶನದಲ್ಲಿ 25 ತಳಿಯ ಶ್ವಾನ, 22 ಬೆಕ್ಕುಗಳು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಬಿ ಕರಾಳಿ, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಜಿ ಗಿರೀಶ್ ಬಾಬು ರೆಡ್ಡಿ, ಕರ್ನಾಟಕ ಪಶುವೈದ್ಯಕೀಯ ಸಂಘದ ಅಧ್ಯಕ್ಷ ಡಾಕ್ಟರ್ ವೈಜಿ ಕಾಂತರಾಜು, ಎನ್ಆರ್ವಿಲ್ ಕ್ಲಬ್ ಅಧ್ಯಕ್ಷರಾದ ಪವಿತ್ರ ಶಿವಪ್ರಕಾಶ್, ಜಿಲ್ಲೆಯ ಪಶುವೈದ್ಯಾಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದರು. ಎನ್ಎಸ್ ಮಾರುತಿ ಪ್ರಸಾದ್, ಅಮೋಕ್ ಟಿವಿ, ತುಮಕೂರು. ಇದಿಷ್ಟು ಇವರಿಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ. ಎಂದೆಂದಿಗೂ ನಿಮ್ಮೊಂದಿಗೆ.